ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ಈ ಕ್ವಾಟ್ಲೆ ಮುತ್ತಣ್ಣನ ಸ್ವಾಗತ. ಇವತ್ತಿನ ವಿಷಯ ಇಷ್ಟೇ ಕಣ್ರಿ. ಬೇಲೂರು ಅಂದರೆ ಶಿಲ್ಪಕಲೆಗಳ ತವರೂರು. ಒಂದೇ ರಾತ್ರಿಯಲ್ಲಿ ದೇವಸ್ಥಾನಕ್ಕೆ ಮರಳು ಮುಚ್ಚಿ ಕಾಪಾಡಿದಂಥ ನಾಡು. ಎಷ್ಟೋ ವೀರ ಮಹಿಳೆಯರು ಹುಟ್ಟಿದಂಥ ನಾಡು ಕಣ್ರಿ. ಸಾಲುಮರು ತಿಮ್ಮಕ್ಕವರು ಬೆಳೆದಂಥ ನಾಡು. ಇಂಥ ನಾಡಲ್ಲಿ ಕೀಚಕ ಹೆಣ್ಣು ಮಗಳು ಬಂದು ನಮ್ಮ ನಾಡಿಗೆ ಮರ್ಯಾದೆ, ನಾಡು ನುಡಿಗೆ ಒಂದು ಕೆಟ್ಟ ಹೆಸರು ತಂದುಬಿಟ್ಲು ಕಣ್ರಿ. ವಿಷಯ ಇಷ್ಟ ಕಣ್ರಿ. ಅಪ್ಪ ಅಮ್ಮ ಒಬ್ಬ ಮಗಳ ಬಗ್ಗೆ ಕನಸು ಕಂಡಿರ್ತಾರೆ. ಅಮ್ಮ ಎಷ್ಟೋ ದಿನ ತನ್ನವನ್ನೇ ಬಿಟ್ಟು ಒಂದು ಒಳ್ಳೆ ಬಟ್ಟೆ ಹಾಕಿರಲ್ಲ, ಒಂದು ಒಳ್ಳೆ ಸೀರೆ ಹುಟ್ಟಿರಲ್ಲ, ಕಾಪಾಡಿ ದುಡ್ಡು ಉಳಿಸಿ ಒಂದು ಒಡವೆ ಮಾಡಿಸಿರ್ತಾರೆ. ತಂದೆನೂ ಅಷ್ಟೇ ಎಷ್ಟೋ ಗೋಳಾಡಿ ಒಂದು ಹೋರಾಟ ಮಾಡಿ ನನ್ನ ಮಗಳಿಗೆ ಒಂದು ಒಳ್ಳೇದು ಮಾಡಬೇಕು, ಒಳ್ಳೆ ಮದುವೆ ಮಾಡಬೇಕು ಅಂತೇಳಿ ಗೋಳಾಡಿ ಎಲ್ಲ ಉಳಿಸಿ ಎಲ್ಲ ಗಳಿಸಿ ಮಾಡಿರ್ತಾರೆ. ಈ ಹೆಣ್ಣು ಮಕ್ಕಳು ಈ ಥರ ಮಾಡಿಬಿಟ್ರೆ ಜೀವನ ಹೇಗೆ ಸ್ನೇಹಿತರೆ? ಎಷ್ಟು ಕನಸು ಇಟ್ಟಿರ್ತಾರೆ ಒಬ್ಬ ಹೆಣ್ಣು ಮಗಳ ಮೇಲೆ, ಅಗಾಧವಾದ ಕನಸು ಇಟ್ಟಿರ್ತಾರೆ. ಆದರೆ ಈ ರೀತಿ ಮಾಡೋದು ತಪ್ಪಲ್ವ? ಮದುವೆಗೆ ಅಂತ ಹೋದ ಹೆಣ್ಣುಮಗಳು 30 ಲಕ್ಷದಕ್ಕಿಂತ ಅಧಿಕ ಬೆಲೆ ಬಾಳೋ ಒಡವೆಗಳನ್ನ ಹಾಕ್ಕೊಂಡು ಹೋಗಿರ್ತಾಳೆ. ಅವಾಗಲಾರು ಡೌಟ್ ಬರಬಾರ್ದು ಮನೆಯವ್ರಿಗೆ. ಪಾಪ ನಂಬಿಕೆ ಇಟ್ಟಿರ್ತಾರೆ ನನ್ನ ಮಗಳು ಒಳ್ಳೆಯವಳು ಅಂತ. ಅವ್ರಿಗೇನು ಗೊತ್ತಿರುತ್ತೆ? ಆ ಒಡವೆನ ತಗೊಂಡು ಅವನ ಜೊತೆ ಓಡೋಗಿದ್ದಾಳೆ. ತನ್ನ ಒಳ ಉಡುಪು ಬಟ್ಟೆಗಳನ್ನೆಲ್ಲ ಕೆರೆ ಹತ್ರ ಬಿಟ್ಟು, ಚಪ್ಪಲಿ ಹಳೆ ಬಟ್ಟೆಗಳನ್ನೆಲ್ಲ ಅವರು ಮನೆಯವ್ರು ಏನು ತಿಳ್ಕೊಂಡ್ರು, ಏನೋ ಮಾಡ್ಕೊಂಡಿದ್ದಾಳೆ, ಏನೋ ಕೊಲೆ ಆಗಿದೆ ಅಂತೇಳಿ ಕಂಪ್ಲೇಂಟ್ ಕೊಟ್ಟರು. ನಮ್ಮ ಬೇಲೂರು ಪೊಲೀಸ್ನವರು ಎಲ್ಲ ಚೆಕ್ ಮಾಡಿದಾಗ ಏನೂ ಸಿಗಲಿಲ್ಲ ಬಾಡಿಯನ್ನು. ಆಮೇಲೆ ಜಿಲ್ಲಾ ಪೊಲೀಸ್ನವರು ಎಲ್ಲ ಕೇಸನ್ನು ಶುರು ಮಾಡಿದಾಗ ಆ ಹುಡುಗಿ ತನ್ನ ಪ್ರಿಯಕರ ಡೇವಿಡ್ ಅನ್ನುವನ ಜೊತೆ ಕುಣಿಗಲ್ ಲಾಡ್ಜಲ್ಲಿ ಸಿಗಾಕೊಂಡಾರೆ. ಎಂಥ ನೀಚ ಹೆಣ್ಮಕ್ಳಿರ್ಬೋದು ರೀ. ಅಪ್ಪ ಅಮ್ಮ ಕಷ್ಟಪಟ್ಟು ಸಾಕಿರ್ತಾರೆ. ಒಬ್ಬ ಹೆಣ್ಣುಮಗಳು ನಂಬಿಕೆನೇ ಕೊಲೆಗೈದ್ರೆ ಏನ್ರಿ ಇವರೆಲ್ಲ ಬದುಕಿದ್ದು ಏನು ಪ್ರಯೋಜನ ಸ್ನೇಹಿತರೆ? ಅಪ್ಪ ಅಮ್ಮನ ಕನಸು ಎಷ್ಟಿರುತ್ತೆ ಮಕ್ಕಳ ಮೇಲೆ. ಇವರು ಇದೇನಾ ಮಾಡೋದು? ಯಾವತ್ತೂ ಯಾವ ಹೆಣ್ಮಕ್ಳು ಈ ಥರ ಮಾಡಬೇಡಿ. ಅಪ್ಪ ಅಮ್ಮ 1 ರೂಪಾಯಿನೂ ನಿಮಗೋಸ್ಕರ ಕಷ್ಟಪಡಿಸಿ ಕೂಡಿಸಿ ಗಳಿಸಿರ್ತಾರೆ. ನೀವು ಈ ಥರ ಮಾಡಿದ್ರೆ ಅಪ್ಪ ಅಮ್ಮನ ಕಥೆ ಏನು? ಇಂಥ ಹೆಣ್ಣು ಮಕ್ಕಳನ್ನ ವಿರೋಧಿಸಿ. ಎಲ್ಲ ಈ ಹೆಣ್ಮಕ್ಳು ಈ ಥರ ಇರಲ್ಲ. ತಪ್ಪು ಮಾಡಿದವರು ಮಾತ್ರ ಈ ಮಾತು ಹೇಳ್ತಿರೋದು. ಕೆಟ್ಟ ಹುಳುಗಳು ಕಣ್ರಿ. ಅಪ್ಪ ಅಮ್ಮನ ಕನಸೇ ನುಚ್ಚು ನೂರು ಮಾಡ್ತಾರಲ್ಲ ಇಂಥ ಬೇವರ್ಸಿಗಳು. ನಾಚಿಕೆ ಆಗಬೇಕು. ಇವ್ರು ಬದುಕಿರೋದು ಒಂದೇ, ತೀರೋಗೋದು ಒಂದೇ ಸ್ನೇಹಿತರೆ. ತಿಳಿದಂತೆ 2 ಮಾತು ಹೇಳಿದ್ದೀನಿ. ತಪ್ಪಿದ್ರೆ ಕ್ಷಮಿಸಿ, ಆರಿಸಿ ಕಾಪಾಡಿ.